அய்யோ ಸಲ ಜಪ ಮಾಡಿಬಿಟ್ಟು ಇಲ್ಲಿಬ್ರು ಕಳ್ಳರು ಓಡ್ಕೊ ಬಂದ್ರಲ್ಲ ಇಲ್ಲದ್ರು ಕಳ್ಳರ ಇಲ್ಲಿಗೆ ಯಾರು ಬರ್ತಾರೆ ಇದು ಆಶ್ರಮ ಬಾಯಿ ಕಟ್ಟು ನೋಡೋಣ ರೆಡಿ ಆದ ಇರಲಿ ಹಾಕೋತಿರೋದು ಸೀರೆ ಏನ್ ಪ್ಯಾಂಟ್ ಶರ್ಟ್ ಅನ್ಕೊಂಡಿದ್ಯಾ ತಡ ಆಗುತ್ತೆ ಅಯ್ಯ ಎಷ್ಟ್ ತಡ ಆಗೋದು ಬೇಗ ಬಾ ರೆಡಿ ಏನಕ್ಕ ಕಲಿಯುಗದಲ್ಲಿ ಮಾಡಿರೋ ಪಾಪ ಬಿಡದೆ ಹಿಂದೆನೆ ಬಂದು ಅಟ್ಲಾಚ್ಕೊಳುತ್ತಂತೆ ಹಂಗಾಯ್ತು ನೋಡು ಅಪ್ಪ ಅಮ್ಮ ಅಂತ ಸೆಂಟಿಮೆಂಟ್ ಆಗಿ ಎಮೋಷನ್ ಡೈಲಾಗ್ ಹೊಡಿತಿದ್ದಲ್ಲ ಅವರೇ ನೋಡು ಫ್ಯಾಮಿಲಿ ಪೀಸ್ ಮಾಡಕ್ ಬಿಟ್ಟವ್ರೆ ನಿನ್ನ ಈ ಸೀರಿಯಲ್ ಹೆಂಗ್ ಕಾಣಿಸ್ತಾ ಇದೆಯಾ ಗೊತ್ತಾ ಹೆಂಗ್ ಕಾಣಿಸ್ತೀನಿ ಸಾಕಾತ ಕಾಣ್ತಿರ್ತೀನಿ ಕಾಣಿಸ್ತಾ ಇದ್ಯಾ ಸೀರೆಯೇ ಉಡ್ಸಕ್ ಬರ್ದಿರೋನು ಅಂಗಡಿ ಮುಂದೆ ನಿಂತಿರೋ ಬೊಂಬೆ ಗುಡ್ಸುದಂತೆ ಹಂಗ್ ಕಾಣಿಸ್ತಾ ಇದ್ಯಾ ಒದ್ದ ಅಂದ್ರೆ ಪಂಚ ಉದ್ರಬೇಕು ನಡಿ ಸುಮ್ನೆ ಏ ನಿಲ್ಲ ನೀವೇ ಅಲ್ವಾ ಏನು ಶಿಷ್ಯ ಏನು ಕೇಳುತ್ತಿರುವೆ ನೀವೇ ತಾನೇ ಮಗು ನೀವೇನೇನೋ ಮಾತನಾಡುತ್ತಿರುವಿರಿ ನಮಗೊಂದು ಅರಿಯುತ್ತಿಲ್ಲ ನೀವಿಬ್ರೇ ತಾನೇ ಕಳ್ಳರು ಓಡ್ ಬಂದಿದ್ದು ಶಿಷ್ಯ ಪ್ರಪಂಚದಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿ ಕಳ್ಳರೇ ಅಲ್ಲವೇ ಏನಿದು ಮಗು ಮಗು ಇದು ದೈವಿಕವಾದಂತಹ ನಗು ಅದ್ ಸರಿ ನಿಮ್ಮಿಬ್ಬರಿಗೂ ಏನು ಬೇಕಿತ್ತು ನೀವು ಕಳ್ರಲ್ಲ ಅಂದ್ರೆ ಮತ್ತೆ ನೀವ್ಯಾರು ನಾವ್ಯಾರು ಅಯ್ಯೋ ಭಗವಂತ ಎಂತ ಪ್ರಶ್ನೆ ಅದನ್ನು ಹುಡುಕೊಂಡಲ್ಲವೇ ನಾವ್ ಈ ಆಶ್ರಮಕ್ಕೆ ಬಂದಿದ್ದು ಅಣ್ಣ ಇವ್ರ ಹಾಕಿರೋ ಕಾಸ್ಟ್ಯೂಮ್ಗೂ ಇವ್ರ ಕ್ಯಾರೆಕ್ಟರ್ಗೂ ಏನೋ ಒದಿತಿದೆಯಲ್ವಾ ಮಕ್ಕಳೇ ನೀವಿಬ್ಬರು ಏನೋ ಗೊಂದಲದಲ್ಲಿರುವಿರಿ ಆದಷ್ಟು ಬೇಗ ಭಗವಂತ ನಿಮ್ಮಿಬ್ಬರಿಗೂ ಒಳಿತು ಮಾಡಲಿ ಜೈ ಶ್ರೀ ಕೃಷ್ಣ ಪರಮಾತ್ಮ ಜೈ ಶ್ರೀ ಕೃಷ್ಣ ಅಣ್ಣ ಆ ಕಡೆ ಎಲ್ಲಾದ್ರೂ ಇರಬಹುದು ನೋಡೋಣ ಬಾ ನಡಿ ಶಿವ ಶಿವ ಎಂದರೆ ಭಯವಿಲ್ಲ ನಾಮಕ್ಕೆ ಸಾಟಿ ಬೇರಿಲ್ಲ ಅಬ್ಬಾ ಓ ಮಂಗಳಂ ಓಂಕಾರ ಮಂಗಳ
ಅರ್ಚನಾ, ಡ್ಯಾಡ್ನ ನಾನೇ ಇಳಿಸ್ಕೊತೀನಿ. ಪರವಾಗಿಲ್ಲ ಅನಿಕಾ, ನಾನ್ ಹೆಲ್ಪ್ ಮಾಡ್ತಿದ್ದೀನಲ್ಲ. ಬೇಡ ರಚನಾ, ನನ್ ಡ್ಯಾಡ್ನ ನಾನೇ ಕರ್ಕೊಂಡು ಹೋಗ್ತೀನಿ. ಆಯ್ತು ಅನಿಕಾ, ನೀನೇ ಕರ್ಕೊಂಡ್ ಬಾ. ನೋಡ್ದೆ ರಚನಾ, ಯಾವತ್ತೂ ಇಲ್ದಿರೋದು ಡ್ಯಾಡ್ ಮೇಲೆ ಅಕ್ರೇನಾ? ಪಕ್ಕ 420 ಇವಳು. ಇಬ್ರು ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಾವೆಲ್ಲಾದ್ರೂ ಹೋಯ್ತೀವಿ, ನಿನ್ಗೆ ಯಾಕೆ ಹೋದ? ಇವ್ ಮತ್ ನೋಡು, ಯಾರನ್ನಾದ್ರೂ ಹುಡುಕ್ತಿದ್ದೀರಾ? ಇಲ್ಲ ಸ್ವಾಮಿ, ಸುಮ್ನೆ ಹಂಗೆ ಹಿಂಗೆ ಪ್ರದಕ್ಷಿಣೆ ಹಾಕ್ತಿದೀವಿ. ನೀನ್ ಯಾಕಮ್ಮ ಮುಸ್ಕಾಕೊಂಡಿದ್ಯಾ? ಅರ್ಕೆ ಅರ್ಕೆ ಗುರುಗಳೇ, ಅದು IPL ಅಲ್ಲಿ RCB ಪ್ಲೇ ಆಫ್ ಹೋದ್ರೆ ಮುಸ್ಕಾಕೊಂಡು ಓಡಾಡ್ತೀನಿ ಅಂತ ಅಕ್ಕ ಅರ್ಕೆ ಕಟ್ಕೊಂಡಿದ್ಲು. ಇಲ್ಲ ಗುರುಗಳೇ, ನಾನ್ ಇರದೆ ಹಿಂಗೆ. ನಾವಿನ್ ಬರ್ತೀವಿ ಸ್ವಾಮಿ. ಬರ್ತೀವಿ ಸ್ವಾಮಿ, ಒಂದ್ ನಿಮಿಷ. ಇವತ್ತು ಮಹಾಜನ್ ಕುಟುಂಬದವರು ವಿಶೇಷವಾದ ಪೂಜೆನ ಏರ್ಪಾಡು ಮಾಡಿದ್ದಾರೆ, ಅವರು ಬರ್ತಾ ಇದ್ದಾರೆ. ನೀವು ಅವ್ರ ಜೊತೆಗಿದ್ದು ಪೂಜೆಗೆ ಸಹಾಯ ಮಾಡಿ, ನಿಮಗೂ ಒಳ್ಳೇದಾಗತ್ತೆ. ಪೂಜೆಗೆ ಸಹಾಯ ಮಾಡ್ತೀವಿ ಗುರುಗಳೇ. ಹೋಗೋಣ ಅಕ್ಕ, ಬರ್ತೀವಿ ಸ್ವಾಮಿಗಳೇ. ಭಗವಂತ, ಏನಪ್ಪ ನಿನ್ ಲೀಲೆ, ಎಲ್ರನ್ನೂ ಇಲ್ಲೇ ಇಟ್ಟು ಆಟ ಆಡಿಸ್ತಾ ಇದ್ದೀನಪ್ಪ.
ಬನ್ನಿ. ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ಅನ್ನಪೂರ್ಣಮ್ಮ, ನೀವು ಮೌನವಾಗಿದ್ದೀರಿ ಅಂದ್ರೆ ಯಾವುದೋ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇದೆ ಅಂತ ಅರ್ಥ. ಏನದು? ಇಷ್ಟು ದಿನ ನಾನು ಯಾವ ಪ್ರಶ್ನೆನೆ ಇಟ್ಕೊಂಡು ಬರ್ತಿದ್ನೋ ಅದೇ ಪ್ರಶ್ನೆನೆ ಗುರುಗಳೇ. ನನ್ನ ಮೊಮ್ಮಗಳು ಕಾಣೆ ಆಗಿದ್ದಾಳೆ. ಎಲ್ಲ ಕಡೆ ಹುಡುಕಿದ್ವಿ ಅವಳ ವಿಷಯದಲ್ಲಿ. ನೀವು ಹೇಳಿದ್ದೆಲ್ಲ ನಡೆದಿದೆ ಗುರುಗಳೇ. ಆದ್ರೆ ಈಗೇನಾಯ್ತು? ನಮ್ ಕಮಲಿ ಎಲ್ಲಿದ್ದಾಳೆ? ನನಗೆ ನನ್ನ ಮೊಮ್ಮಗಳು ವಾಪಸ್ ಬೇಕು ಗುರುಗಳೇ. ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ. ಮೊಮ್ಮಗಳು ವಾಪಸ್ ಬರ್ಬೇಕು ಅಂತೆ ಅಮ್ಮಮ್ಮ. ಡೆಡ್ ಬಾಡಿನೇ ತಂದಿಟ್ಕೋಬೇಕಷ್ಟೆ. ಅಯ್ಯೋ ಹಂಗನ್ಬೇಡ ಬೇಬಿ, ನನಗ್ ತುಂಬಾ ಭಯ ಆಗುತ್ತೆ. ಮೊದ್ಲೇ ಅವಳು ದೇವ ಆಗಿ ಬಂದಿದ್ದಾಳೆ. ನೀನು ಡೆಡ್ ಬಾಡಿ ಅಂತೆಲ್ಲ ಹೇಳ್ಬಿಟ್ರೆ ನಾನು ತಲೆ ಸುತ್ತೆ ಬಿದ್ದು ಬಿಡ್ತೀನಿ. ಗುರುಗಳೇ, ನನ್ಗಿದ್ರಲ್ಲೆಲ್ಲ ನಂಬಿಕೆ ಇರ್ಲಿಲ್ಲ, ಆದ್ರೆ ನಿಮ್ಮ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ನನಗೆ ನನ್ನ ಕಮಲಿಯವ್ರು ಸಿಕ್ಕಿದ್ರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿದ್ದೀನಿ. ದಯವಿಟ್ಟು, ಇಲ್ಲಿ ಎಲ್ಲದಕ್ಕೂ ಉತ್ತರ ಇದೆಯಪ್ಪ, ನೋಡೋಣ ಅವನು ಏನ್ ಹೇಳ್ತಾನೆ ಅಂತ. ಏನು ಕಳ್ತನ ಮಾಡಿರೋ ಕೈಗಳ ಕೆಲಸ ಮಾಡೋಂದ್ರೆ ಆಗುತ್ತಾ? ಬೆಳ್ಳಿ ಬಟ್ಲು, ಹಿತ್ತಾಳೆ ಚೆಂಬು, ಮಂಗಳಾರತಿ ತಟ್ಟೆ, ಪ್ರಸಾದ, ಗಳಗಂಟೆನೂ ಬಿಟ್ಟಿಲ್ಲ ನಾನು. ಈ ಕೆಲಸ ಎಲ್ಲ ನನಗ್ ಸೂಟ್ ಆಗುತ್ತಾ? ಎಚ್ ಎಂ ಟಿ, ಲೈಫ್ ಅಲ್ಲಿ ಎಲ್ಲನೂ ಅನುಭವಿಸ್ಬೇಕು ಬಾ. ಇವಳೇ ಅವಳ, ಅವಳೇ ಇವಳ, ಒಳ್ಳೆ ಮೋಜುಗಾರ ಸೊಗಸುಗಾರ ಪಿಕ್ಚರ್ ತರ ಫೀಲ್ ಕೊಡ್ತಾಳಲ್ಲಪ್ಪ. ಒಂದ್ ನಿಮಿಷ ಇರು. ಲೇಯ್, ನೀನಲ್ಲಿ ಬಚ್ಚಿಟ್ಕೊಂಡೆ ಅದ್ ನಾನು ನೋಡ್ದೆ, ಸುಮ್ನೆ ಆಚೆ ಬಾ. ಈ ಸಿಲ್ಲೆ ಕಥ ನಮ್ಮನ್ನ ಯಾಕೆ ಫಾಲೋ ಮಾಡ್ತಾವೆ? ಬರ್ಲಿ ಅವ್ರು ವಿಚಾರ. ನಾನು ಫಾಲೋ ಮಾಡಿಲ್ಲ, ನಾನು ಹಿಂದೆ ಬಂದಿಲ್ಲ. ಲೇಯ್, ನಿಲ್ಸ ನಿಲ್ಸ ಸಾಕು. ನಾನ್ ನಿನ್ ಫಾಲೋ ಮಾಡ್ತಿದ್ಯಾ ಅಂತ ಕೇಳಲೇ ಇಲ್ಲ, ಆದ್ರೂ ಬೇವಿನ ರಸ ಕುಡ್ದವ್ರಂಗ ಎಲ್ಲನೂ ಒದರ್ತಾ ಇದ್ಯಾ? ಮೊದ್ಲು ನಮ್ಮನ್ ಏನಕ್ ಫಾಲೋ ಮಾಡ್ತಿದ್ಯಾ ಹೇಳು. ಅದು ಅದು ಹೇಳ. ಎಲ್ಲಿಂದ ತಗ್ಲಾಕಂತವ್ರಿ ಅವರಲ್ಲ? ಅಲ್ಲ, ಮೊದ್ಲು ಲಂಗ ದಾವಣಿ, ಆಮೇಲೆ ಪ್ಯಾಂಟು ಶರ್ಟು, ಈಗ ಸೀರೆ. ಇದು ಡಬ್ಬಲ್ಲ ತ್ರಿಬಲ್ಲ? ನಾನ್ ಏನ್ ಹಾಕೊಂಡ್ರೆ ಏನೋ ನಿಂಗೆ ನಿಂಗೆ ನಾನಾ? ಇಲ್ಲ, ಉರಿತಾ ಇಲ್ಲ, ಕ್ಯೂರಿಯಾಸಿಟಿ ಕೇಳಿದೆ. ಕೆಂಪ್ ಕೆಂಪು ಕಾಣ್ತಿದೆ ಅಂತ ಬೆಕ್ಕು ಹೋಗಿ ಕೆಂಡ ನೆಕ್ತಂತೆ. ಅಯ್ಯೋ ಪಾಪ. ಅದಕ್ಕೆ ಆ ಪರಿಸ್ಥಿತಿ ನಿನಗ್ ಬರ್ಬಾರ್ದು ಅಂದ್ರೆ ಸುಮ್ನೆ ಇಲ್ಲಿಂದ ಕಳ್ಸ್ಕೊತಾರೆ. ಅಲ್ಲ, ಅದು ನಿಮ್ ಜೊತೆ ತಿರ್ಗಾ ಮೀನಾಕ್ಷಿ ಮೀನಾಕ್ಷಿ ಅಂತ ಸತ್ತೋ ನನ್ ಮಗನೇ ಬಾಸ್ಬಿಡ್ತೀನಿ, ಕಳ್ಸ್ಕೋ ಇಲ್ಲಿಂದ. ಅಲ್ಲ, ಅದು ನನ್ ಮೀನಾಕ್ಷಿ. ಬಾರೋ ಇಲ್ಲಿ, ಬಾರೋ ಇಲ್ಲಿ. ವಿಷಯ ನೀನೇ ಹೇಳ, ನಿನ್ ಪರ್ಸನಾಲಿಟಿ ಯಾವ್ದಾದ್ರು ಫಿಗರ್ ಬೀಳುತ್ತೇನು? ಇಲ್ಲಿ ನೋಡ, ಇಲ್ಲಿ ಟೈಗರ್ ಪ್ರಭಾಕರ್ ತರ ಪರ್ಸನಾಲಿಟಿ ಇಟ್ಕೊಂಡು, ಅಣ್ಣವ್ರ ತರ ಕಲ್ಲರ್ ಇದ್ಕೊಂಡು, ನನ್ಗೆ ಯಾವ ಫಿಗರ್ ಬೀಳ್ತಾ ಇಲ್ಲ. ಓವರ್ ಆಯ್ತು. ಕರೆಕ್ಟ್ ಆಗಿ ಹೇಳಿದೆ, ಕರೆಕ್ಟ್ ಆಗಿ ಹೇಳಿದೆ. ಏನ್ ಕರೆಕ್ಟ್ ಆಗಿ ಹೇಳ್ದೆ? ನನಗೆ ಯಾವ ಫಿಗರ್ ಬೀಳ್ತಾ ಇಲ್ಲ, ಕರೆಕ್ಟ್ ಆಗಿ ಹೇಳಿದ್ರಿ ಅಂತ. ಯಾಕೋ ಮೀನಾಕ್ಷಿ ಮೀನಾಕ್ಷಿ ಅಂತ ಜಾತ್ಕುತ್ ಪಕ್ಷಿ ತರ ಕಾಯ್ತಾ ಇದ್ಯಾ? ಇಷ್ಟಾದ್ರೂ ನಿಂಗ್ ಬುದ್ಧಿ ಬರ್ಲಿಲ್ಲ ಅಂದ್ರೆ ಪಕ್ಕ ನೀನ್ ಆರ್ ಸಿ ಬಿ ಫ್ಯಾನ್ ಹಾಕೋಣ. ಹಂಗೆಲ್ಲ ಅನ್ಬೇಡ ಗುರು, ನಂದು ಮೀನಾಕ್ಸಿದು ಟ್ರೂ ಲವ್. ಬೇಕಾದ್ರೆ ನಿಮ್ ಮಕ್ಕಳ ಕೇಳು, ನಂದು ಮೀನಾಕ್ಸಿದು ಲವ್ ಸ್ಟೋರಿ. ನಾನೇನ್ ಬ್ರೋಕರ್ ನಿನ್ ಲವ್ ಸ್ಟೋರಿ ತಿಳ್ಕೊಳ್ಳೋದಕ್ಕೆ? ಯಾಕೆ ಹೆಂಗಿದೆ ಮೈಗೆ? ಅಕ್ಕ, ಬ್ರೋಕರ್ ಮದುವೆ ಮಾಡ್ಸೋರು, ನನ್ ಲವ್ ಸ್ಟೋರಿಗೆ ಯಾಕೆ ಅದನ್ನ ಲಿಂಕ್ ಮಾಡ್ತೀರಾ? ಓ, ನಂದು ಮೀನಾಕ್ಸಿದು ಲವ್ ಮದುವೆ ಲೆವೆಲ್ ವರ್ಗು ಬಂದು ಬಿಟ್ಟಿದೆ ಅಂತ ನಿಮ್ ಫೀಲಿಂಗ್? ಎಚ್ ಎಂ ಟಿ, ಈ ನನ್ನ ಮಗನ ಇಲ್ಲಿಂದ ಓಡಿಸ್ತೀಯಾ ಇಲ್ಲ ಆಶ್ರಮದಲ್ಲಿ ಒಂದ್ ಎಣ ಬಿಳಿಸ್ತಾ ಹೇಳು. ನನ್ನ ಮಗನೇ
ಪಂಚೆ ತೆಗೆದು ಒದ್ರದ್ರೆ ಯಾರೋ ಬರ್ತೀಯ ನೋಡಿ. ಗುರುಗಳೇ, ನನ್ನ ಮೊಮ್ಮಗಳು ಎಲ್ಲಿದ್ದಾಳೆ ಅಂತ ಗೊತ್ತಾಯ್ತಾ? ನೀರೊಳಗೆ ಮುಳುಗಿ ಸತ್ತಿದ್ದಾಳೆ. ಕಮಲಿಗೆ ಒಂದು ದೊಡ್ಡ ಗಂಡಾಂತರ ಕಾಣಿಸ್ತಾ ಇದೆ. ಅವಳ ಜೀವನದ ಬಹಳ ದೊಡ್ಡ ಗಂಡಾಂತರ. ಪ್ರಾಣಕ್ಕೇನು ಅಪಾಯ ಇಲ್ಲ ಅಲ್ವಾ ಗುರುಗಳೇ? ಇಲ್ಲ, ಕಮಲಿಗೆ ಏನು ಆಗೋದಿಲ್ಲ, ಭಯ ಪಡಬೇಡಿ. ಇವನು ನಮ್ಮಮ್ಮ ಹೀಗೆ ಹೇಳ್ತಿದ್ದಾನೆ. ಹಾಗಾದ್ರೆ ನಾನ್ ನೋಡಿದ್ದು ನಿಜವಾಗ್ಲೂ ಕಮಲಿನಾ ಬೇಬಿ? ಶಟ್ ಅಪ್ ಅಮ್ಮಮ್ಮ. ಓಕೆ, ಹಾಗಾದ್ರೆ ಕಮಲಿ ಅವ್ರು ಎಲ್ಲಿದ್ದಾರೆ ಗುರುಗಳೇ? ಇಲ್ಲೇ ಇದ್ದಾಳೆ.